ಹಾಯ್ ಎಲ್ರಿಗೂ. ಇವತ್ತು ನನಗೆ ಸ್ವಲ್ಪ ಗಂಟಲು ಕಿಚಿ ಆಗ್ತಾ ಉಂಟು. ಅದಕ್ಕೆ ನಾನು ಕರಿಮೆಣಸಿದ್ದು ಒಂದು ಲೇಹ ಮಾಡ್ತೇನೆ. ಅದು ಯಾವ ರೀತಿ ಮಾಡೋದು ಅಂತ ನೋಡಿ. ಇದಕ್ಕೆ ನಾನು 1.5 ಹಿಡಿ ಇದು ಕಾಳು ಮೆಣಸು ಹಾಕ್ತೇನೆ. ಈಗ ಇದನ್ನು ಪುಡಿ ಮಾಡುವ. ಈಗ ಈ ಪುಡಿಯನ್ನು ಒಂದು ಬೌಲಿಗೆ ಹಾಕ್ತೇನೆ. ಇದಕ್ಕೆ ನಾನು ಈಗ ಫ್ರೆಶ್ ಜೇನುತುಪ್ಪನ ಹಾಕ್ತೇನೆ. ಈಗ ಇದನ್ನು ಮಿಕ್ಸ್ ಮಾಡಬೇಕು. ಈ ರೀತಿ ಎಳೆಯ ಕನ್ಸಿಸ್ಟೆನ್ಸಿ ನಮಗೆ ಬೇಕು. ಟೇಸ್ಟ್ ಮಾಡಿ ಹೇಳ್ತೇನೆ ಯಾವ ರೀತಿ ಇದೆ ಅಂತ. ತುಂಬ ಖಾರ